கடவுள் இந்த கடவுள் என்றால், இதுதான் ஜெய் ஸ்ரீராம் என்றால், இதுதான் பாரத மாதாக்கு ஜி என்றால், அந்த ஜெய் ஸ்ரீராமனையும் பாரத மாதாவையும் ஒருபோதும் நாங்கள் ஏற்றுக்கொள்ள மாட்டோம். தமிழ்நாடு ஏற்றுக்கொள்ளாது. ನೀವು ಹೇಳುವ ಜೈ ಶ್ರೀರಾಮ್ ಅಂದರೆ ಛೀ, ಇಡಿಯಟ್ಸ್. ಏ ರಾಜ ಮಾತಿದು. ಇದು ಯಾರದೋ ಧಾರ್ಮಿಕ ಭಾವನೆಗಳಿಗೆ ಹರ್ಟ್ ಆಯಿತು. ಈ ದೇಶದಲ್ಲಿ ಅದು ಓಕೆ. ಈ ದೇಶದಲ್ಲಿ ಒಂದು ಸೆಟ್ ರೂಲ್ ಇದೆ. ಯಾರ ಧಾರ್ಮಿಕ ಭಾವನೆಗಳನ್ನು ಹರ್ಟ್ ಮಾಡಬಹುದು, ಯಾರ ಧಾರ್ಮಿಕ ಭಾವನೆಗಳ ಸುದ್ದಿಗೆ ಕೂಡ ಹೋಗಬಾರ್ದು ಅಂತ ಇವರೇ ಮಾಡ್ಕೊಂಡಿರುವಂಥ ಒಂದು ಸೆಟ್ ರೂಲ್ ಇದೆ. ಆ ರೂಲ್ ಪ್ರಕಾರ ಇದು ಓಕೆ. ಬಹುಸಂಖ್ಯಾತರ ಧಾರ್ಮಿಕ ಭಾವನೆಗಳು ಅಂದರೆ ಕಾಲಲ್ಮೆಟ್ಗಳ ಚಪ್ಪಲಿ ಇದ್ದಂಗೆ. ಅವನು ನೀವು ಏನಾರು ಮಾಡಿ ನಡೆಯುತ್ತದು. ಭಾರತ ಒಂದು ದೇಶನೇ ಅಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಭಾರತ ಯಾವತ್ತೂ ಒಂದು ದೇಶವಾಗಿರಲಿಲ್ಲ, ಯಾವತ್ತೂ ಒಂದು ದೇಶವಾಗಿರಲಿಲ್ಲ. ಒಂದು ಸಲ ಇವ್ರು ಮನೆಗೆ ಹೋಗಿ ನೋಡ್ಬೇಕು, ಹೊಟ್ಟೆಗೆ ಏನು ತಿಂತಾರೆ ಅಂತ ಚೆಕ್ ಮಾಡ್ಬೇಕಲ್ಲ ಒಂದು ಸಲ. ಇಂಥ ಮಾತುಗಳೆಲ್ಲ ಬರ್ತವೆ ಅಂತ. ಇದು ಸತ್ಯ ಅನ್ನೋದಾದರೆ ವೈವಿಧ್ಯತೆಯಲ್ಲಿ ಏಕತೆ, ವೈವಿಧ್ಯತೆಯಲ್ಲಿ ಏಕತೆ ಹಾಗೆ ಹೇಳುವ ಅಷ್ಟೂ ಪುಸ್ತಕಗಳನ್ನು ತಗೊಂಡೋಗಿ ಬೆಂಕಿಗಿಡಬೇಕು. ಅಥವಾ ಈ ಮನುಷ್ಯ ಈ ಸಲದ ಚುನಾವಣೆಯಲ್ಲಿ ಒಂದು ಮೈತ್ರಿಕೂಟ ಮಾಡ್ಕೊಂಡು ಅದಕ್ಕೆ ಇಂಡಿಯಾ ಅಂತ ಹೆಸರಿಟ್ಟರಲ್ರಯ್ಯ, ನಿಮಗೇನು ಬುದ್ಧಿ ಇದೆಯಾ ಅಂತ ಕೇಳಬೇಕು. ತಮ್ಮ ಮೈತ್ರಿಕೂಟದ ನಾಯಕರಿಗೆ ಕೇಳಬೇಕು. INDIA ಇಂಡಿಯಾ ಯಾಕಿಟ್ರಿ ಅದನ್ನು? ನನಗೆ ಕೆಟ್ಟ ಶಬ್ದ ಬರ್ತಾ ಇದೆ ಇಂಥ ಸಂದರ್ಭದಲ್ಲಿ. ಐ ಆಮ್ ಕಂಟ್ರೋಲಿಂಗ್ ಮೈ ಸೆಲ್ಫ್. ಯಾಕಿಟ್ರಿ ಅಂತ ಕೇಳಬೇಕು. ಭಾರತ ಅನ್ನೋದು ಒಂದು ದೇಶವೇ ಆಗಿರಲಿಲ್ಲ. ಒಂದು ದೇಶ ಅಂದರೆ ಒಂದು ಭಾಷೆ ಇರಬೇಕಂತೆ, ಒಂದು ಸಂಸ್ಕೃತಿ ಇರಬೇಕಂತೆ. ಹಾಗಿದ್ದದ್ದು ಒಂದು ದೇಶ ಅಂತೆ. ಆ ಲೆಕ್ಕಾಚಾರದ ಪ್ರಕಾರ ತಮಿಳುನಾಡೇ ಒಂದು ದೇಶ ಅಂತೆ, ಕೇರಳವೇ ಒಂದು ದೇಶ ಅಂತೆ. ಈ ಸ್ವಾತಂತ್ರ್ಯ ಹೋರಾಟ ನಡೀತಲ್ಲ, ಯಾರ ಸ್ವಾತಂತ್ರ್ಯಕ್ಕಾಗಿ ನಡೆದ ಹೋರಾಟ ಅದು? ತಮಿಳುನಾಡು ದೇಶದ ಸ್ವಾತಂತ್ರ್ಯಕ್ಕಾಗ, ಕೇರಳ ದೇಶದ ಸ್ವಾತಂತ್ರ್ಯಕ್ಕಾಗ? ಇದೊಂದು ಪೊಲಿಟಿಕಲ್ ಕಲ್ಟ್ ಇದೆಯಲ್ಲ, ಈ ಕಲ್ಟು ಈ ದೇಶವನ್ನು ಒಡೆಯೋ ತನಕ ನಾವು ಸಮಾಧಾನವಾಗಿ ಕೂತ್ಕೊಳ್ಳೋದಿಲ್ಲ ಅಂತ ನಿರ್ಧಾರ ಮಾಡ್ದಂಗೆ ಕಾಣಿಸ್ತಾ ಇದೆ. ಇದು ನಿರ್ಧಾರ ಮಾಡ್ಕೊಂಡೇ ನಿಂತ್ಕೊಂಡಂಗೆ ಕಾಣಿಸ್ತಾ ಇದೆ. ಇದು ಮತ್ತೆ ಹೋಗ್ತಾರೆ ಇವರು ಇನ್ನೊಂದು ತಿಂಗಳಲ್ಲಿ ಓಟ್ ಕೇಳೋದಕ್ಕೆ. ಜನ ಓಟ್ ಹಾಕ್ತಾರ? ಐ ಆಮ್ ಸರ್ಪ್ರೈಸ್ಡ್. ದೇಶನೇ ಅಲ್ಲ ಇದು. ಒಂದು ಭಾಷೆ ಇರಬೇಕು, ಒಂದು ಸಂಸ್ಕೃತಿ ಇರಬೇಕು. ಈ ದೇಶದ ಹೆಮ್ಮೆನೇ ಅದಲ್ವಾ? ನಾವೆಲ್ಲ ಹೊರಗಡೆ ಹೋದಾಗ ಕೇಳ್ತೀವಿ ಭಾರತದ ಭಾಷೆ ಯಾವುದು ಅಂದರೆ 19,000 ಭಾಷೆ ಇದಾವೆ ನಮ್ಮಲ್ಲಿ ಅಂತ. ಅಂದರೆ 19,000 ದೇಶಗಳಿದ್ದಾವೆ ಅಂತ ಅರ್ಥನ ಭಾರತದಲ್ಲಿ. ತಮಿಳುನಾಡೇ ಒಂದು ದೇಶ ಅಂತಾನಲ್ಲ ಈ ಪುಣ್ಯಾತ್ಮ. ಐ ಡೋಂಟ್ ನೋ, ತಮಿಳುನಾಡಿನ ಒಳಗಡೆ ಡೈಲೆಕ್ಟ್ಸ್ ಗೊತ್ತಿಲ್ಲಪ್ಪ. ಈ ಕರ್ನಾಟಕ ರಾಜ್ಯ ಇದೆ, ಕೊಡಗಿಗೆ ಹೋದರೆ ಕೊಡವ ಭಾಷೆ ಮಾತಾಡ್ತಾರೆ, ದಕ್ಷಿಣ ಕನ್ನಡಕ್ಕೆ ಹೋದರೆ ತುಳು ಮಾತಾಡ್ತಾರೆ. ಕನ್ನಡದಲ್ಲೂ ಎಷ್ಟೊಂದು ವೈವಿಧ್ಯಗಳಿದ್ದಾವೆ. ಲಂಬಾಣಿಗಳಿಗೆ ಅವ್ರದ್ದೇ ಭಾಷೆ ಇದೆ. ಹಾಗಿದ್ರೆ ಕರ್ನಾಟಕ ಒಂದು ರಾಜ್ಯವೇ ಅಲ್ಲ ಅನ್ನೋದಕ್ಕಾಗತ್ತಾ? ಒಂದು ರಾಜ್ಯನೇ ಅಲ್ಲ ಅನ್ನನ್ವೇನ್ರಿ ಕರ್ನಾಟಕ? ಒಂದು ಸಂಸ್ಕೃತಿ ಕೂಡ ಅಲ್ಲ ಇದು. ಅಲ್ಲಿ ಕರಾವಳಿಗೆ ಹೋದರೆ ಕೊರಗಜ್ಜನ ಪೂಜೆ ಆಗುತ್ತೆ, ಅಲ್ಲಿ ದೈವಗಳೇ ಬೇರೆ ಇದ್ದಾವೆ. ಆ ದೈವಗಳಿಗೂ ಬೆಂಗಳೂರು ಮೈಸೂರಿನ ದೈವಗಳಿಗೂ ಅಜಗಜಾಂತರ ವ್ಯತ್ಯಾಸ. ಇಲ್ಲಿನ ದೈವಗಳಿಗೂ ಹುಬ್ಬಳ್ಳಿ ಧಾರವಾಡದ ದೈವಗಳಿಗೂ ಅಜಗಜಾಂತರ ವ್ಯತ್ಯಾಸ. ಹುಬ್ಬಳ್ಳಿ ಧಾರವಾಡದ ದೈವಗಳಿಗೂ ಬೀದರ್ ಕಲಬುರಗಿಯ ದೈವಗಳಿಗೂ ಅಜಗಜಾಂತರ ವ್ಯತ್ಯಾಸ. ಹಂಗಾದ್ಮೇಲೆ ಒಂದು ರಾಜ್ಯ ಅಂತ ಕರೆಯೋದು ಹಂಗಿದ್ರೆ? ಹೊಟ್ಟೆಗೆ ಅನ್ನ ತಿನ್ನೋರು ಆಡೋ ಮಾತಾ ಇದು. ಭಾರತ ಅನ್ನೋದು ಒಂದು ದೇಶವೇ ಅಲ್ಲ ಅನ್ನೋದಾದರೆ ಮಹಾಭಾರತ ಹೆಂಗಿತ್ತು ಅಂತ ನನ್ನ ಪ್ರಶ್ನೆ. ಮಹಾಭಾರತ ಹೆಂಗಿತ್ತು? ಮಹಾಭಾರತದಲ್ಲಿ ಈಗಿರುವಷ್ಟೇ ಇರಲಿಲ್ವಲ್ಲ ಭಾರತ? ಇರಲಿಲ್ಲ. ಕಂದಹಾರ ಗಾಂಧಾರಿಯ ಊರು ಈಗ ಅಫ್ಘಾನಿಸ್ತಾನದಲ್ಲಿದೆ. ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ, ಅದು ಬಹಳ ಇಂಟ್ರೆಸ್ಟಿಂಗ್ ಕಥೆ. ಅದು ಬಲೂಚಿಗಳು ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ರಾಮೇಶ್ವರಂಗೆ ಭೇಟಿ ಕೊಡದ ಹೊರತು ಕಾಶಿ ಯಾತ್ರೆ ಪೂರ್ತಿಯಾಗೋದಿಲ್ರಿ. ಈ ಮನುಷ್ಯ ದೇಶನೇ ಇಲ್ಲ ಅಂತಾನೆ, ದೇಶ ಇಲ್ಲ ಅಂತಾನೆ ಮನುಷ್ಯ.
ಯಾವತ್ತು ಕನ್ಯಾಕುಮಾರಿಯ ಜನ ಕಾಶಿಗೆ ಹೋಗೋದಕ್ಕೆ ವೀಸಾ ತಗೊಳ್ಬೇಕಾದ ಪರಿಸ್ಥಿತಿ ಯಾವಾಗಿತ್ತು ಈ ದೇಶದಲ್ಲಿ? ಯಾವಾಗಿತ್ತು ಈ ದೇಶದಲ್ಲಿ? ನೀವು ಸಂಸ್ಕೃತಿಗಳ ಆಧಾರದ ಮೇಲೆ, ಭಾಷೆಗಳ ಆಧಾರದ ಮೇಲೆ, ಉಡುಗೆ ತೊಡುಗೆಗಳ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡ್ತೀರಿ ಅನ್ನೋದಾದರೆ ಬರೀ 30 ರಾಜ್ಯಗಳ ದೇಶನ ಇದು? 30 ರಾಜ್ಯಗಳ ದೇಶನ ಇದು? ನನಗೆ ಆಶ್ಚರ್ಯ ಆಗೋದು, ಇಂಥವರನ್ನು ಇನ್ನೂ ಸಹಿಸಿಕೊಳ್ಳಲಾಗ್ತಾ ಇದೆ ಈ ದೇಶದಲ್ಲಿ. ದೇಶ ವಿಭಜಿಸುವ ಸ್ಪಷ್ಟ ಹುನ್ನಾರ ಇದು, ಸ್ಪಷ್ಟ ಹುನ್ನಾರ. ಹಾಗೆ ದ್ರಾವಿಡ ರಾಷ್ಟ್ರ ಮಾಡೋದಕ್ಕೆ ಹೊರಟಿದ್ರು ಇವರು, ದಕ್ಷಿಣ ಭಾರತದ ರಾಜ್ಯಗಳನ್ನು ಸೇರಿಸ್ಕೊಂಡು. ಹಾಗಿದ್ರೆ ಇಲ್ಲೂ ಇಲ್ಲಪ್ಪ ಒಂದೇ ಭಾಷೆ, ಒಂದು ರಾಷ್ಟ್ರ ಹೆಂಗಾಗುತ್ತೆ? ಇಲ್ಲೂ ಒಂದೇ ಉಡುಗೆ ತೊಡುಗೆ ಇದೆಯಾ? ಇಲ್ಲೂ ಒಂದೇ ಆಹಾರ ಪದ್ಧತಿ ಇದೆಯಾ? ಹೆಂಗೊಂದು ರಾಷ್ಟ್ರ ಆಗುತ್ತೆ? ನನಗೆ ಇವರ ಮಾತುಗಳನ್ನು ಕೇಳ್ತಾ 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 ಪ್ರಾದೇಶಿಕ ರಾಜಕಾರಣ ಡೆಸ್ಪರೇಟ್ ಆದಾಗ ಈ ತಿರುವು ತೆಗೆದುಕೊಂಡು ಬಿಡಬಹುದಾ ಅನ್ನೋ ಸಂಶಯ ಬರುತ್ತೆ ಒಂದೊಂದು ಸಲ. ಇವರಿಗೆ ಉತ್ತರ ಭಾರತದಲ್ಲಿ ಹೋಗಿ ಅಥವಾ ಇನ್ಯಾವುದೋ ಬೇರೆ ರಾಜ್ಯದಲ್ಲಿ ಹೋಗಿ ಓಟ್ ಕೇಳಬೇಕು ಅಂತಿಲ್ಲ. ಓಟ್ ಹಾಕಿದ್ರೆ ಎಷ್ಟು ಬಿಟ್ಟರೆ ಎಷ್ಟು, ತಮ್ಮ ರಾಜ್ಯದ ಮತದಾರರಿಗೆ ತಾವು ಮಾತಾಡೋಣ. ಅಸಹ್ಯದ ಪರಮಾವಧಿ. ಅಸಹ್ಯ ಅಷ್ಟೇ ಅಲ್ಲ, ಅಪಾಯಕಾರಿ. ಅಪಾಯಕಾರಿ.